ओके गुड मॉर्निंग स्टूडेंट्स इवत ना नेक्स्ट चैप्टर नंबर 5 में ಬರ್ತಾ ಇದೀವಿ सो टुडे वी आर डिस्कस अबाउट द चैप्टर नंबर 5 ओके सो ऑलरेडी ओके यू हैव लर्न सम बेसिक कांसेप्ट्स ओके दैट चैप्टर रिलेटेड सो today we are discuss the resolution of partnership form paragarakana samsthaya okay paragarakana samsthaya visarjan ha paragarakana kono okay samsthaya visarjan bagge na maatkena पार्टनर बाय पार्टनर्स ओके पार्टनर बाय पार्टनरशिप सो हाउ मेनी मेंबर्स आर इन द पार्टनर बाय पार्टनरशिप ಅದರ ಜೊತೆಗೆ ಗುಡ್ ವಿಲ್ ಟ್ರೀಟ್ಮೆಂಟ್ ಅನ್ನು ನೋಡಿವಾ ಇದೆಲ್ಲಾಗಿ ಆನಂತರ ಈಗ ನಾವು ಅಡ್ಮಿಷನ್ ಆಫ್ ಓಕೆ ಈ ಫಸ್ಟ್ ಅಡ್ಮಿಷನ್ ಆಫ್ ಪಾರ್ಟನರ್ ಬಂತು ನೆಕ್ಸ್ಟ್ ರಿಟೈರ್ಮೆಂಟ್ ಆಫ್ ಪಾರ್ಟನರ್ಸ್ ಬಂತು ಓಕೆ ಡೆತ್ ಆಫ್ ದ ಪಾರ್ಟನರ್ ಬಂತು ನೆಕ್ಸ್ಟ್ ಈಗ ಬರೋದು ರೆಸೊಲ್ಯೂಷನ್ ಆಫ್ ಪಾರ್ಟನರ್ಶಿಪ್ ಈ ಡಿಸೋಲ್ವ್ ಅಂದ್ರೆ ಏನು ಅದಕ್ಕೆ ಒಂದು ಉದ್ಯಮ ಆಹ್ವಾನ ಮಾಡಬಹುದು ಸೊ ಉದ್ಯಮ ಬಂದ್ ಯಾಕೆ ಆಗ್ತೈತಿ ಅಂತ ರೀಸನ್ಸ್ ಕೊಡ್ತಾ ಇದ್ದಾರೆ ಸೊ ಅದರ ಬಗ್ಗೆ ಸ್ವಲ್ಪ ಮಟ್ಟಿಗೆ ನಾವು ನೋಡೋಣ ಓಕೆ ಪಾಲುದಾರ ತಮ್ಮ ಸಂಸ್ಥೆ ಬಂದ ನೋಡೋದು ಅಂದ್ರೆ ಏನಪ್ಪ ಕಾಮನ್ವಾಗಿ ನಾವು ಏನಪ್ಪ ಅಂದ್ರೆ ಜನರವಾಗಿ ಏನಕ್ಕೆ ಹೇಳ್ತೀವಿ ಅಂತ ಓಕೆ ಸಂಸ್ಥೆಯ ವಿಸರ್ಜನೆ ಅಂತ ओके संस्थे विसर्जन अभी ओके डिसोल्यूशन ऑफ पार्ट संस्थे विसर्जन पालुदारतन विसर्जन अर्थ सो पालुदारतन पालुदारतन संस्थे विसर्जन अर्थ बगे ना बोलोना इट मीन्स सम ऑफ द पार्टनर्स टर्मिनेट देयर कनेक्शंस विद द फर्म एंड देयर रिमेनिंग पार्टनर्स कंटिन्यू द बिजनेस ऑफ द फर्म under the same firm name under an agreement kararanama patra prakara idetakkanta ella vyaktigalu okay palugara idara atragind obba vyakti enaktana discontinue aktana terminate aktana ee business inda mukta aktana athwa ee business list hogtana so ulatakkanta palugara idara ಅವರ ಬಿಸಿನೆಸ್ ಓಕೆ ಅದರ ಹೆಸರಲ್ಲಿ ನಡೆಸುವಂತ ಬರ್ತಾ ಇರ್ಬೋದು ಸೊ ಅದಕ್ಕೆ ನಾವು ಓಕೆ ಪಾಲುದಾರತನ ವಿಸರ್ಜನೆ ಅಂತ ಕರಿತೀವ ಎರಡನೇ ವ್ಯಾಖ್ಯಾನ ಏನು ಮಾಡ್ಬೋದು ಇಟ್ ಮೀನ್ಸ್ ರಿಕಾನ್ಸ್ಟಿಟ್ಯೂಷನ್ ಆಫ್ ಅ ಪಾರ್ಟ್ನರ್ಶಿಪ್ ಫಾರ್ಮ್ ಡ್ಯೂ ಟು ಅಡ್ಮಿಷನ್ ರಿಟೈರ್ಮೆಂಟ್ ಆರ್ ಡೆತ್ ಆಫ್ ಅ ಪಾರ್ಟ್ನರ್ ಸಂಸ್ಥೆಯ ಪುನರ್ಮೂಲ್ಯಾಂಕನ ಮಾಡೋದೆ ಪುನರ್ರಚನೆ ಮಾಡಬೇಕಾಗಿತ್ತು ರಿಕಾನ್ಸ್ಟಿಟ್ಯೂಷನ್ ಸಂಸ್ಥೆಯ ಪುನರ್ರಚನೆ ಮಾಡಬೇಕಾದ್ರೆ ಓಕೆ ಸೊ ಯಾವ ಕಾರಣಗಳ ಸಂಬಂಧಪಡ್ತಾವ ಅಡ್ಮಿಷನ್ ಆಗಿರ್ಬೋದು ರಿಟೈರ್ಮೆಂಟ್ ಆಗಿರ್ಬೋದು ಅಥವಾ ಡೆತ್ ಆಫ್ ಆಗಿರ್ಬೋದು ಇವು ಸಂಬಂಧಪಡ್ತಾವೆ ಸೊ ಇದಕ್ಕೆ ನಾವು ಏನಂತೀವಪ್ಪ ಅಂದ್ರೆ ಡಿಸೋಲ್ಯೂಷನ್ ಆಫ್ ಪಾರ್ಟ್ನರ್ಶಿಪ್ ಡಿಸೋಲ್ಯೂಷನ್ ಆಫ್ ಪಾರ್ಟ್ನರ್ಶಿಪ್ ಇನ್ನು ಎರಡನೇ ಪಾಯಿಂಟ್ ವ್ಯಾಖ್ಯೆ ನೋಡೋಣ ಡಿಸೋಲ್ಯೂಷನ್ ಆಫ್ ಫಾರ್ಮ್ ಪಾಲುದಾರ ಸಂಸ್ಥೆಯ ವಿಸರ್ಜನೆ it means all the partners of their firm cut off their connections with the firm and their business of the firm is closed down note resolution of firm andre hege irutakanda samsthe totally connection maadthaidhi okay samsthe ren paalagaruttara it means all the partners of the firm cut off their connections with the firms samsthe inda irthakkanta paalugaru ellaru bigade aagutaru helbodu the business of the firm is closed down so aa time alli ella paalu okay paalugaru irbodu athava bhagi irbodu bigade aagutaru athava bere bere aagutaru paantara samsthe enagutti band aagutte helbodu so next point nodona difference between the resolution of partnership and the resolution of partnership
ಇದ್ರ ಬಗ್ಗೆ ಅಂಡರ್ ಸೆಕ್ಷನ್ 39 ಓಕೆ ಆಸ್ ಪರ್ ದ ಪಾರ್ಟ್ನರ್ಶಿಪ್ 1932 ಪ್ರಕಾರದಲ್ಲಿ ನಾವು ಹೋದಾಗ ಪಾಲುಗಾರ ಸಂಸ್ಥೆ ಇರುತ್ತ ಓಕೆ ಬಿಡುಗಡೆ ಆಗಿರುವಂತಹ ಸಂಸ್ಥೆ ಅಂದ್ರೆ ನಾವು ಡಿಸೊಲ್ಯೂಷನ್ ಆಫ್ ಪಾರ್ಟ್ನರ್ಶಿಪ್ ಫಾರ್ಮ್ ಡಿಫ್ರೆನ್ಸ್ ಬಿಟ್ವೀನ್ ಡಿಸೊಲ್ಯೂಷನ್ ಆಫ್ ಪಾರ್ಟ್ನರ್ಶಿಪ್ ಅಂಡ್ ಡಿಸೊಲ್ಯೂಷನ್ ಆಫ್ ಪಾರ್ಟ್ನರ್ಶಿಪ್ ಫಾರ್ಮ್ ದಿಸ್ ಇಸ್ ನೋಟ್ ಕನ್ಸೆಪ್ಟ್ ಪಾಯಿಂಟ್ ಯಾವ್ದು ನೋಡ್ರಿ ರೆಸೊಲ್ಯೂಷನ್ ಆಫ್ ಪಾರ್ಟ್ನರ್ಶಿಪ್ ಮತ್ತು ರೆಸೊಲ್ಯೂಷನ್ ಆಫ್ ಪಾರ್ಟ್ನರ್ಶಿಪ್ ಫಾರ್ಮ್ ವ್ಯತ್ಯಾಸ ಏನಿದೆ ನೋಡೋಣ ಟರ್ಮಿನೇಷನ್ ಆಫ್ ಬಿಸ್ನೆಸ್ ನೋಡಿ ರೆಸೊಲ್ಯೂಷನ್ ಆಫ್ ಪಾರ್ಟ್ನರ್ಶಿಪ್ ಬಗ್ಗೆ ಹೇಳಕ್ಕಿಂತ ಬಿಸ್ನೆಸ್ ಆಫ್ ದ ಫರ್ಮ್ ಈಸ್ ನಾಟ್ ಟರ್ಮಿನೇಟ್ ಅಂದ್ರೆ ಇಲ್ಲಿ ಬಂದಾಗುದಿಲ್ಲ ರೆಸೊಲ್ಯೂಷನ್ ಆಫ್ ಪಾರ್ಟ್ನರ್ಶಿಪ್ ಅಂತ ಲೆಗೆಸ್ ಬಂದಾಗುದಿಲ್ಲ ಅಂತ ಹೇಳ್ಕೊಂಡ್ರಿ ದ ರೆಸೊಲ್ಯೂಷನ್ ಆಫ್ ಪಾರ್ಟ್ನರ್ಶಿಪ್ ಫಾರ್ಮ್ ದ ಬಿಸ್ನೆಸ್ ಆಫ್ ದ ಫರ್ಮ್ ಈಸ್ ಟರ್ಮಿನೇಟ್ ಇಲ್ಲಿ ಮಾತ್ರ ಉದ್ಯಮ ಏನಾಗ್ತದೆ ಟರ್ಮಿನೇಟ್ ಆಗ್ತದೆ ಇಲ್ಲಿ ಫಾರ್ಮ್ ಆಗ್ತದೆ ಫರ್ಮ್ ಸಂಸ್ಥೆ ಫಾರ್ಮ್ ಅಂತ ಹೇಳ್ಬೋದು ಎರಡನೇದು ಕ್ಲೋಸರ್ಸ್ ಆಫ್ ಬುಕ್ಸ್ ಓಕೆ ಲೆಕ್ಕಬರಿ ಪದ್ಧತಿ ಬರ್ಬೋದ್ರಿ ದ ಬುಕ್ಸ್ ಆಫ್ ಅಕೌಂಟ್ಸ್ ಆರ್ ನಾಟ್ ಕ್ಲೋಸ್ಡ್ ಇಲ್ಲಿ ಯಾವುದೋ ತರ ಬುಕ್ಸ್ಗಳನ್ನ ನಾವು ಕ್ಲೋಸ್ ಮಾಡಕ್ ಸಾಧ್ಯ ಆಗೋದಿಲ್ಲ ಓಕೆ ದ ಬುಕ್ಸ್ ಆಫ್ ಅಕೌಂಟ್ಸ್ ಆರ್ ಕ್ಲೋಸ್ಡ್ ರೆಸೊಲ್ಯೂಷನ್ ಆಫ್ ಪಾರ್ಟ್ನರ್ಶಿಪ್ ಫಾರ್ಮ್ದಾಗ ಏನಾಗಿರ್ತೈತಿ ಅಲ್ಲಿ ನಾವು ಬುಕ್ಸ್ಗಳನ್ನ ಏನು ಮಾಡಿರ್ತೀವಿ ಕ್ಲೋಸ್ ಮಾಡಿರ್ತೀವಿ ಅಂದ್ರೆ ಉದ್ಯಮವನ್ನು ಕ್ಲೋಸ್ ಮಾಡ್ಬೇಕಂದ್ರೆ ಬುಕ್ಸು ಏನು ಮಾಡಬೇಕಾಗ್ತೈತಿ ಕ್ಲೋಸ್ ಮಾಡಬೇಕಂತ ಹೇಳ್ಬೋದು ಸೊ ಮೂರನೇ ಪಾಯಿಂಟ್ ಏನೋ ನೋಡಿ ಸೆಟಲ್ಮೆಂಟ್ ಆಫ್ ಅಸೆಟ್ಸ್ ಆ್ಯಂಡ್ ಲಯಬಿಲಿಟೀಸ್ ನೋಡು ಕೊಡ್ತಕ್ಕಂಥ ಸಂಪತ್ತು ಇರ್ಬೋದು ಅಥವಾ ದೇಯತ ಇರ್ಬೋದು ಏನು ಅದ್ರ ಬಗ್ಗೆ ನಾವು ಓಕೆ ಸೆಟಲ್ಮೆಂಟ್ ಇರ್ಬೋದು ಸೊ ಈ ಅಸೆಟ್ಸ್ ಆ್ಯಂಡ್ ಲಯಬಿಲಿಟೀಸ್ ಆ ರೀ ವ್ಯಾಲ್ಯೂಡ್ ಆ್ಯಂಡ್ ನ್ಯೂ ಬ್ಯಾಲೆನ್ಸ್ ಶೀಟ್ ಏನಿದ್ರು ಅಸೆಟ್ಸ್ ಅನ್ನು ಅಪ್ಲೈ ಮಾಡಿ ಇದನ್ನು ಮಾಡಬೇಕಾಗುತ್ತೆ ಪುನಃ ಮೌಲ್ಯಾಂಕನ ಮಾಡಿ ಹೊಸ ಬ್ಯಾಲೆನ್ಸ್ ಶೀಟ್ ಅನ್ನು ಕ್ರಿಯೇಟ್ ಮಾಡಬೇಕಾಗುತ್ತೆ ಅಸೆಟ್ಸ್ ಆರ್ ಸೋಲ್ಡ್ ಆ್ಯಂಡ್ ಲಯಬಿಲಿಟೀಸ್ ಆರ್ ಪೇಡ್ ಆಫ್ ನೋಡ್ತೀವಿ ಕೊಡ್ತಕ್ಕಂಥ ರೀತಿ ಅಂದ್ರೆ ನಮ್ಮ ಸಂಪತ್ತನ್ನು ಮಾರಾಟವನ್ನು ಮಾಡಿ ಬೇರೆ ಮಾತ್ರ ಕೊಡಬೇಕು ಅಂತ ಹೇಳ್ತೇವೆ ಸೊ ಈ ಥರ ವ್ಯತ್ಯಾಸಗಳನ್ನು ನಾವು ನೋಡ್ತೀವ ಇನ್ನು ಸೆಟಲ್ಮೆಂಟ್ ಆಫ್ ಅಕೌಂಟ್ಸ್ ಸೆಟಲ್ಮೆಂಟ್ ಆಫ್ ಅಕೌಂಟ್ಸ್ ಅಂದ್ರೆ ಖಾತೆಗಳ ಓಕೆ ಖಾತೆಗಳ ವಸಾಹತು ಸೆಟಲ್ಮೆಂಟ್ ಆಫ್ ಅಕೌಂಟ್ಸ್ ಖಾತೆಗಳ ವಸಾಹತು ದ ಫಸ್ಟ್ ಪೇಮೆಂಟ್ಸ್ ಆಫ್ ಔಟ್ಸೈಡ್ ಲಯಬಿಲಿಟೀಸ್ ಲೈಕ್ ಕ್ರೆಡಿಟರ್ಸ್ ರಿಸೀವಬಲ್ ಅಂಡ್ ಬ್ಯಾಂಕ್ ಫಸ್ಟ್ ನಾವೇನು ಮಾಡಿರ್ಬೇಕು ಪೇಮೆಂಟ್ಸ್ ಆಫ್ ಔಟ್ಸೈಡರ್ಸ್ ಅಂದ್ರೆ ದೇತ ಏನಿದೆ ದೇನೆ ಏನಿದೆ ಅವ್ರನ್ನ ಎಲ್ಲ ನಾವು ಮಾಡಬೇಕು ಕೊಟ್ಟು ಬಿಟ್ಟಿರಬೇಕು ದ ಪೇಮೆಂಟ್ಸ್ ಆಫ್ ಪಾರ್ಟ್ನರ್ಸ್ ಲೋನ್ ನೆಕ್ಸ್ಟ್ ಏನು ಮಾಡಬೇಕು ಪಾರ್ಟ್ನರ್ಸ್ ಲೋನ್ ಇಟ್ಟಿರಬೇಕು ನೆಕ್ಸ್ಟ್ ಫೈನಲಿ ಪೇಮೆಂಟ್ಸ್ ಆಫ್ ದ ಪಾರ್ಟ್ನರ್ಸ್ ಕ್ಯಾಪಿಟಲ್ ಸೊ ಕೊನೆ ಹಂತದಲ್ಲಿ ನಮ್ಗೆ ಏನು ಮಾಡ್ಬೋದಲ್ಲಿ ಫೈನಲಿ ಪಾರ್ಟ್ನರ್ಸ್ ಕ್ಯಾಪಿಟಲ್ ಏನು ಪೇಮೆಂಟ್ಸ್ ಇದೆ ಆ ಪೇಮೆಂಟ್ಸ್ ಅನ್ನು ಕೊಡಬೇಕು ಅಂತ ಹೇಳಕ್ಕೆ ಬರುತ್ತೆ ಸೊ ಈ ಥರ ನಾವು ಈ ರೆಸೊಲ್ಯೂಷನ್ ಆಫ್ ಪಾರ್ಟ್ನರ್ಶಿಪ್ ಫಾರ್ಮ್ ಬಗ್ಗೆ ಅಧ್ಯಯನ ಮಾಡಕ್ಕಂತೂ ಸೊ ಭಾಳಷ್ಟು ನೀರ ಹತ್ರವಾದ ಇರುವಂಥ ಅಡ್ಮಿಷನ್ ಆಫ್ ನ್ಯೂ ಪಾರ್ಟ್ನರ್ಶಿಪ್ ಬೋದು ಓಕೆ ನೆಕ್ಸ್ಟ್ ಅದರ ಜೊತೆಗೆ ರಿಟೈರ್ಮೆಂಟ್ ಆಫ್ ಪಾರ್ಟ್ನರ್ಶಿಪ್ ಇರ್ಬೋದು ಡೆತ್ ಆಫ್ ಪಾರ್ಟ್ನರ್ಸ್ ಇರ್ಬೋದು ಸಮರ್ಪಟ್ಟಿದಂಥ ಕೆಲವೊಂದು ಕಾನ್ಸೆಪ್ಟ್ಗಳೆಲ್ಲ ಬರ್ತಾ ಇರ್ತವೆ ಸೊ ಅದನ್ನು ಸೀಮಿತವಾಗಿ ಅಧ್ಯಯನ ಮಾಡ್ಕೊಂಡಿದ್ದೀವಿ ಅಂತಂದ್ರೆ ಅದನ್ನು ನಮಗೆ 100% ಏನಂತೆ ಓದೇ ಓದಿ ನೋ ಡೌಟ್ಸ್ ಯಾಕೆ ಪಾಪ ಸ್ಪೆಸಿಫಿಕ್ ಕನ್ಸೆಪ್ಟ್ ಅಂತ ಸಮರ್ಪಣೆ ಸೊ ಈ ಥರ ನಾವು ಎಕ್ಸಾಂಪಲ್ನ ನೋಡಿಸ್ಬೇಕು ಅದು ಅಂದರೆ ಇದೊಂದು ಕನ್ನಡ ಮಾರ್ಕ್ಸ್ ಚಾಪ್ಟರ್ ಇರ್ಬೋದು ಇವನ್ನ ಪ್ರತಿ ಒಂದು ಎಕ್ಸಾಂಪಲ್ ಕನ್ನಡ ಮಾರ್ಕ್ಸ್ ಅನ್ನು ಬೀಳುತ್ತೈತಿ ಸೊ ಈಗಂತೂ ಸಿಲೆಬಸ್ ಬಹಳಷ್ಟು ಕಡಿಮೆ ಆಗೈತಿ ಆದ ಕಾರಣ ನಮಗೇನು ಬೆನಿಫಿಟ್ಸ್ ಐತಪ್ಪ ಅಂತಂದರೆ ಎಲ್ಲ ಚಾಪ್ಟರ್ ಬಂದು 12 ಮಾರ್ಕ್ಸ್ ಪ್ರಶ್ನೆ ಕೇಳ್ತಾರೆ ನೋ ಡೌಟ್ಸ್ ಸೊ ಅದಕ್ಕೋಸ್ಕರ ಎಷ್ಟು ಈಗಿನವರೆಗೆ ಚಾಪ್ಟರ್ಸ್ ಆಗ್ಯಾವ ಪ್ರತಿ ಚಾಪ್ಟರ್ಸ್ ಬಗ್ಗೆ ನಾವು ಅಧ್ಯಯನ ಮಾಡಿ ಏನು ಮಾಡಿರಬೇಕು ಸಾಧ್ಯದಷ್ಟು ಏನು ಮಾಡೋದು ಟ್ರೈ ಮಾಡೋದು ಏನಪ್ಪ ಅಂತಂದ್ರೆ ಎಕ್ಸಾಮ್ದಲ್ಲಿ ನಾವು ಪ್ರಾವೀಣ್ಯತೆ ಮತ್ತು ಸಲಹಿ ವೇಕಮ್ ಮಾಡೋದಕ್ಕೆ ಹೇಳ್ಬೋದು ಸೊ ಎಲ್ಲ ಮಕ್ಕಳಿಗೆ ನನಗೆ ಓಕೆ ನಿವೇದನೆ ಏನಪ್ಪ ಅಂತಂದ್ರೆ ಈಗಾಗಲೇ ನಾನು ಕ್ವಶನ್ ಪೇಪರನ್ನು ಕಳಿಸಿ ಆ ಕ್ವಶನ್ ಪೇಪರನ್ನು ನೀವು ಸಾಲ್ವ್ ಮಾಡಿ ನನಗೆ ಬಾಯಿನ ಕೊಡ್ತೀರಿ ಓಕೆ ಅದರ ಜೊತೆಗೆ ಇದು ಮಾತು ಕಂಟಿನ್ಯೂಷನ್ ಅಭ್ಯಾಸವನ್ನು ಮಾಡಬೇಕು ಓಕೆ ಕಾಲೇಜ್ ಯಾವಾಗ ಕಾರಣ ಮಾಡ್ತೈತಿ ಅದರ ಬಗ್ಗೆ ಏನಾದರೂ ಒಂದು ಗೌರ್ಮೆಂಟ್ ಯಾವುದೇ ಥರ ಆದೇಶ ಬಂದಿಲ್ಲ ಸೊ ಅದು ಬಿಟ್ಬಾರ್ದು ಇವನ್ ಜನರಲ್ ಆಗಿ ಇವರಿಗೆ ಏನಂತಾರೆ ನಾವು ಆನ್ಲೈನ್ ಕ್ಲಾಸಸ್ ಮುಖಾಂತರ ಏನು ಮಾಡ್ಬೋದು ಸ್ಟಡಿ ಮಾಡ್ಲಿಕ್ಕೆ ಈಗ ನಾವು ರೆಡಿ ಆಗಿವೆ ಎಲ್ಲರೂ ಸೊ ಈ ಥರ ನಾವು ಭಾಳಷ್ಟು ಪರ್ಫಾರ್ಮೆನ್ಸ್ ಮಾಡ್ತೀವಿ ಅಂದ್ರೆ 100% ನಮ್ಮ ಓಕೆ ವಿದ್ಯಾರ್ಥಿ ಜೀವನ ಯಶಸ್ವಿ ಆಗ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಇಲ್ಲೇ ಮುಕ್ತಾಯ ಮಾಡ್ಕೊಂಡು ನಾಳೆ ಕ್ಲಾಸಲ್ಲಿ ಮಾತ್ರ ಒಂದು ಕನ್ಸೆಪ್ಟ್ಗಳನ್ನು ದೊಡ್ಡದಾಗ್ಬೋದು ಧನ್ಯವಾದ.